ಡುಂಡಿರಾಜರು ಒಂದು ಕಡೆ ಹೇಳ್ತಾರೆ, ಅಶ್ವತ್ಥರ ಸ್ವರವಲ್ಲ, ಇದು ದೇವರ ವರ ಎನ್ನುವುದಾಗಿ. ಅಶ್ವತ್ಥರ ಸ್ವರವಲ್ಲ, ಇದು ದೇವರ ವರ ಅಂತ. ಪ್ರಾಯಶಃ ಅದು ಮತ್ತೆ ಮತ್ತೆ ಸಾಬೀತಾಗಿರುವುದು, ಈ ಭಾಗದವರಿಗೆ ಅದು ಹೆಚ್ಚಾಗಿ ಸಾಬೀತಾಗಿದ್ದು ಪ್ರಾಯಶಃ ಈ ಹಾಡಿನಲ್ಲಿ. ಕಾಣದ ಕಡಲಿಗೆ ಹಂಬಲಿಸಿದೆ. ಡಾಕ್ಟರ್ GS ಶಿವರುದ್ರಪ್ಪ ಅವರು ಈ ಗೀತೆಯನ್ನು ಬರೀತಾರೆ. ಜಟಿಲ ಕಾನನದ ಕುಟಿಲ ಪಥದೊಳಗೆ ಹರಿಯುವ ತೊರೆಯೊಂದು ತಾನು ಹರಿದು ಹರಿದು ದೊಡ್ಡದೊಂದು ಸಮುದ್ರವನ್ನ ಸೇರಬೇಕು. ಅಂದ್ರೆ ನನ್ನ ಬದುಕು ಅಂತಹ ದೊಡ್ಡತನದಲ್ಲಿ, ಹಿರಿಮೆಯಲ್ಲಿ, ಸಾಧನೆಯಲ್ಲಿ ಲೀನವಾಗಬೇಕು ಅನ್ನುವಂತಹ ಕಲ್ಪನೆಯಲ್ಲಿ ಬರೀತಾರೆ. ಪ್ರಾಯಶಃ ಅಶ್ವತ್ಥರ ಒಳಗೂ ಒಬ್ಬ ಕವಿ ಇದ್ದ, ಅಥವಾ ಅವರ ಎಡಬಲಕ್ಕೆ ಕವಿ ಇತ್ತು. ಆ ಕವಿತೆಯ ಅಷ್ಟೂ ಸಾರವನ್ನ ಆ ಗೀತೆಯಲ್ಲಿ ಅವರು ಬಚ್ಚಿಟ್ಟು ಅದನ್ನ ಶಾಶ್ವತವಾದ ಒಂದು ಅಮರ ಗೀತೆಯನ್ನಾಗಿ ಕನ್ನಡದ ಭಾವಗೀತೆಯ ಕಿವಿಗಳಿಗೆ ಕೊಟ್ಟರು ಅಶ್ವಥ್. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಎಂದು ಅಶ್ವಥ್ ಧ್ವನಿಸುರುಳಿಕೆಯೋ ಅಥವಾ ಅವರ ವೇದಿಕೆಯಲ್ಲಿಯೋ ಅವರು ಉಳಿತಾ ಇದ್ರೆ ಪ್ರಾಯಶಃ ನಮ್ಮ ಬದುಕು ಕೂಡ ಕಾಣದ ಆ ಸಾಧನೆ ಎಡಗಿನ ಬೆರಗನ್ನ ಮುಟ್ಟಬೇಕು ಎನ್ನುವಂತಹ ಕಲ್ಪನೆಯನ್ನ ಚಿತ್ರಿಸುತ್ತೆ. ಇದೇ ಮಣ್ಣಿನ ಆ ಗೀತೆಯ ಸಾರಾಂಶವೇ ಅಷ್ಟೇ. ನಾನು ನನ್ನ ಗುರಿಯನ್ನ ಮುಟ್ಟುವ ಜಾಗದಲ್ಲಿ ನನಗಿರುವ ಸ್ಪಷ್ಟತೆ, ನಾನು ಒಂದು ಅನಂತವನ್ನ ತಲುಪಬೇಕು ಎನ್ನುವಂತಹ ಆ ಗಮ್ಯದ ಕುರಿತಾಗಿ ಬರೀತಾರೆ. ಇದೇ ಮಣ್ಣಿನ ಸಂಸ್ಕೃತಿಯನ್ನ, ಇದೇ ಊರಿನ ಕಾಡಿನ ತೊರೆಯೊಂದು ಕಡಲನ್ನು ಸೇರಿ ಬೆರಗಾದ ಕಥೆಯನ್ನ ಇತ್ತೀಚೆಗಷ್ಟೇ ನಾವು ರಿಷಬ್ ಶೆಟ್ಟರ ಮೂಲಕ ನೋಡಿದ್ದೇವೆ. 1,000 ಕೋಟಿ ರೂಪಾಯಿಗಳ ಗಳಿಕೆಯನ್ನ ಜಾಗತಿಕ ಸಿನಿಮಾದಲ್ಲಿ ದಾಖಲೆ ಸೃಷ್ಟಿಸಿದ ರಿಷಬ್ ಸಾಧನೆ ಏನಿದೆಯಲ್ಲ, ಅದೇ ಅರ್ಥ ಈ ಹಾಡು ಅಂತ ನಾನು ಭಾವಿಸ್ತೀನಿ. ಅಂದ್ರೆ ಒಂದು ಸಣ್ಣ ವ್ಯಕ್ತಿ ಒಂದು ದೊಡ್ಡ ಸಾಧನೆಯನ್ನ ಹೇಗೆ ತಲುಪಬೇಕು, ಆ ಸಾಧನೆಯ ಹಾದಿಯಲ್ಲಿ ಅವನ ಗುರಿಯೆಡೆಗಿನ ಸ್ಪಷ್ಟತೆ ಏನು ಎನ್ನುವುದನ್ನ GSS ಹೇಳ್ತಾರೆ. ಅದನ್ನು ಅಶ್ವತ್ಥ ಹಾಡಿದ್ದಾರೆ ಎಂದರೆ ಆ ಲೋಕವೇ ಬೇರೆ. ಅಶ್ವತ್ಥ ನಿಮಗೆ ಮತ್ತೆ ನೆನಪಾಗಬಹುದು. ರಾಮಚಂದ್ರ ಹಡಪದವರ ಮೂಲಕ ಒಂದು ಜೋರಾದ ಚಪ್ಪಾಳೆ. ಕಾಣದ ಕಡಲಿಗೆ ಹಂಬಲಿಸಿದ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಹಂಬಲಿಸಿದೆ ಮನ. ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆ ಒಂದು ದಿನ ಕಡಲನ್ನು, ಕೂಡಬಲ್ಲೆ ಒಂದು ದಿನ. ಕಾಣಬಲ್ಲೆ ಒಂದು ದಿನ ಕಡಲನ್ನು, ಕೂಡಬಲ್ಲೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಕಾಣದ ಕಡಲಿನ ಮೊರತದ ಚೋಗುಳ್ಳ ಒಳಗಿವಿಗಿಂದು ಕೇಳುತ್ತಿದೆ. ಕಾಣದ ಕಡಲಿನ ಮೊರತದ ಚೋಗುಳ್ಳ ಒಳಗಿವಿಗಿಂದು ಕೇಳುತ್ತಿದೆ. ನನ್ನ ಕಲ್ಪನೆ ತನ್ನ ಕಡಲರೆ ಚಿತ್ರಿಸಿ ಚಿಂತಿಸಿ ಸುರಿಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿ ಪುಟಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿ ಪುಟಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುತಿ ತಾನಂತೆ. ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ. ಅದರೊಳು ಕರಗಲಾರೆನೆ ಒಂದು ದಿನ. ಕಾಣದ ಕಡಲಿಗೆ ಬಲ್ಲಿಸಿದೆ ಮನ. ಜಟಿಲ ಕಾನನದ ಕುಟಿಲ ಪದಗಳಲ್ಲಿ ಅರಿವ ತೊರೆಯೋ ನಾನು.